ಅಕ್ಕಿದೂ ಎಲ್ಲ ಪ್ರಯತ್ನ ಮಾಡ್ತಾ ಇದೀವಲ್ಲ ಈಗ ನೋಡಿ ಇದು ಒಂದು ಫೆಡರಲ್ ಸಿಸ್ಟಮ್ ನಮ್ಮ ದೇಶದಲ್ಲಿ ಇರುವಂತದ್ದು ಒಂದು ದಿವಸ ಅಕ್ಕಿ ಕೊಡ್ತೀವಿ ಅಂತ ಪತ್ರ ಕೊಟ್ಟು ಮಾರನೇ ದಿವಸ ಅಕ್ಕಿ ಕೊಡೋದಿಲ್ಲ ಅಂತ ಪತ್ರ ಕೊಟ್ಟರೆ ಏನು ಅರ್ಥ ಇದು ಅದೇ ಪತ್ರದಲ್ಲಿ ಬರೀತಾರೆ ನಾವು ಇರತಕ್ಕಂತ ಸ್ಟಾಕ್ ಅನ್ನು ಎಕ್ಸೆಸ್ ಸ್ಟಾಕ್ ಅನ್ನು ನಾವು ಪ್ರೈವೇಟ್ ಪ್ಲೇಯರ್ಸ್ ಕಡೆಯಿಂದ ನಾವು ಅದನ್ನು ಡಿಸ್ಪೋಸ್ ಮಾಡ್ತೀವಿ ಅಂತ ಇದು ಪೊಲಿಟಿಕಲಿ ಮೋಟಿವೇಟೆಡ್ ಡಿಸಿಷನ್ ಆಫ್ ದಿ ಸೆಂಟ್ರಲ್ ಗವರ್ನಮೆಂಟ್ ವಿ ಹ್ಯಾವ್ ಟು ಕಂಡೆಮ್ ಇಟ್ ಅದರಲ್ಲೇನು ಎರಡನೇ ಮಾತಿಲ್ಲ ನಾವೇನು ಅಕ್ಕಿ ಪುಕ್ಸಟ್ಟೆ ಕೇಳ್ತೀವ ಬೇರೆಯವ್ರಿಗೆಲ್ಲ ಏನು ದರ ಫಿಕ್ಸ್ ಮಾಡಿದ ದರ ಕೊಡ್ತೀವಪ್ಪ 34 35 32 ಎಷ್ಟಿದೆ ನಾವು ಕೊಡ್ತೀವಿ ಫಿಕ್ಸ್ ಮಾಡಿ ನೀವು ಮಾಡಿದ ರೇಟ್ ನಾವು ಕೊಡ್ತೀವಿ ತಗೊಳ್ತೀವಿ ಅಂತ ಹೇಳಿದ ಮೇಲೆ ಇವರು ಅಕ್ಕಿನ ನಾವು ಮೊದಲು ಕೊಡ್ತೀವಿ ಅಂತ ಹೇಳಿ ಆಮೇಲೆ ಕೊಡೋದಿಲ್ಲ ಅಂದರೆ ಇದು ರಾಜಕೀಯದ ಷಡ್ಯಂತ್ರ ಇದೆ ಏನೇ ತೊಂದರೆ ಯಾರೇ ಕೊಟ್ಟರು ಕೂಡ ಎಲ್ಲೆಲ್ಲಿ ದೊರಕುತ್ತೆ ಈಗಾಗಲೇ ಛತ್ತೀಸ್ಗಢದಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಮತ್ತು ಪಂಜಾಬಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ ತೆಲಂಗಾಣದಲ್ಲಿ ಕೊಡ್ತೀವಿ ಎಷ್ಟು ನಾವೇನು ಬಲ್ಬ್ ಪೂರ್ತಿ ಒಬ್ಬರೇ ಕೊಡಿ ಅಂತ ನಾವು ನಿರೀಕ್ಷೆ ಮಾಡೋದಿಲ್ಲ ಎಲ್ಲೆಲ್ಲಿ ದೊರಕುತ್ತೆ ಅದನ್ನೆಲ್ಲನೂ ಕೂಡ ಕ್ರೋಢೀಕರಿಸ್ಕೊಂಡು ಅಕ್ಕಿ ಅಂತೂ ನಾವು ಕೊಟ್ಟೇ ತೀರ್ತೀವಿ 5 ಕೆಜಿ ಕೊಡೋ ಜೊತೆಗೆ 9 ಕೆಜಿ ಕೊಡ್ತೇವೆ 5 ಕೆಜಿ ಜೊತೆಯಲ್ಲಿ ನಾವು ಏನು ಮಾಡಿದ್ದೇವೆ ಅಂದರೆ ಕೆಲವು ಕಡೆ ಜೋಳ ಕೇಳ್ತಾರೆ ನಾವು ಅದನ್ನು ಟೋಟಲಿ 10 ಕೆಜಿಸ್ ಮಾಡ್ತೀವಿ 2 ಕೆಜಿ ಜೋಳ ಕೊಡ್ಬೋದು ಅಥವಾ 2 ಕೆಜಿ ರಾಗಿ ಕೊಡ್ಬೋದು 2 ಕೆಜಿ ಗೋಧಿ ಕೊಡ್ಬೋದು ಹೀಗೆ ಆಲ್ ಪುಟ್ ಟುಗೆದರ್ ನಾವು 10 ಕೆಜಿಸ್ ಕೊಡ್ತೇವೆ ನೋಡಿ ಈಗ ಏನು ಮಾಡೋಕ್ಕಾಗೋದಿಲ್ಲ ಜನರ ಹಿತ ಕಾಪಾಡ್ತೀವಿ ನಾವು ಅನ್ನೋವಾಗ ದುಡ್ಡು ಎಷ್ಟಾಗ್ತದೆ ಏನಾಗ್ತದೆ ಅಂತ ನಾವು ನೋಡೋದು ಈಗ ಆಯ್ತಪ್ಪ ಕೇಂದ್ರ ಸರ್ಕಾರ ಏನು ಯಾರು ಸರ್ಕಾರ ಜಿ ಎಸ್ ಟಿನಲ್ಲಿ ವರ್ಷಕ್ಕೆ 4 ಲಕ್ಷ ಕೋಟಿ ಕೊಡ್ತೀವಿ ನಾವು ಟ್ಯಾಕ್ಸ್ ಟ್ರೈನಿಂಗ ಯಾರಿಗೆ ಬೇಕೋ ಅವ್ರು ತಗೊಳ್ಳಿ ಯಾರು ಬೇಡ ಅಂತಾರೆ ನೋಡ್ರಿ ಒಂದು ತಿಳ್ಕೊಳ್ಳಿ ಕಲೀಲಿಕ್ಕೆ ಅಂತ್ಯ ಇರೋದಿಲ್ಲ ಗೊತ್ತಾಯ್ತಾ ಅಲ್ಬರ್ಟ್ ಐನ್ಸ್ಟೈನ್ ಅಂತ ಗ್ರೇಟ್ ಸೈಂಟಿಸ್ಟ್ ಒಮ್ಮೆ ಹೇಳಿದ್ದ ವೆನ್ ಒನ್ ಫುಟ್ ಇನ್ ದ ಗ್ರೇವ್ ಐ ಲರ್ನ್ಡ್ ಒನ್ ಆಟಮ್ ಆಫ್ ದಿ ವರ್ಲ್ಡ್ ಅಂತ ಅದರಿಂದ ಕಲೀಲಿಕ್ಕೆ ಅಂತ್ಯ ಇರೋದಿಲ್ಲ ಕಲಿತಕ್ಕಂಥ ಆಸಕ್ತಿ ಯಾಕೆ ಯಾರು ಹೇಳ್ತಾರೆ ಅವರಿಗೆ ಅವ್ರ ಅಭಿಪ್ರಾಯ ಇರ್ಬೋದು ನಮ್ಮ ಅಭಿಪ್ರಾಯ ಇಲ್ಲ ಬನ್ನಿ